मैसूर मार्च 28 मैसूर कोंप नगर वार्ड नंबर 47 हुडको बड़ावण श्री विद्या गणपति देवस्थान राजीव स्नेह बलगद वतिया मूडाद माजी अध्यक्ष एच वि राजीव रवरिगे राजकीय उन्नत स्थान सिगली विशेष पूजे गणपति होम हमको मुंबरुव विधानसभा क्षेत्र चुनावी हलवु क्षेत्र हलू बदलावे कारी कृष्णराज विधानसभा क्षेत्रदू बदलाणे तरह राजीव स्नेह बलगद कार्यकर्त देवर मोर ಹೋಗಿ ಹೋಮ ಹವನಗಳನ್ನು ನಡೆಸಿ ಈ ಬಾರಿ ರಾಜೀವ್ರವರಿಗೆ ಹೈಕಮಾಂಡ್ ರವರು ಟಿಕೆಟ್ ನೀಡಬೇಕೆಂದು ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ರಾಜೀವ್ ಸ್ನೇಹ ಬಳಗದ ರಂಗನಾಥ್, ನಾಗೇಶ್ ಕುಮಾರ್, ಬಿಜೆಪಿಯ ಮುಖಂಡರು ಹಾಗೂ ಅಮರ ಶಿಲ್ಪಿ ಜಕಣಾಚಾರ್ಯ ವೇದಿಕೆ ಅಧ್ಯಕ್ಷರಾದ ನಾಗರಾಜು, ಬಸವರಾಜು, ಪ್ರಶಾಂತ್, ವಿಶ್ವನಾಥ್, ವಿಎಲ್ಎನ್ಎ ಆಚಾರ್, ರಾಜಗೋಪಾಲ್, ಮೋಹನ್, ಅನುಪಮ, ನಂಜುಂಡಸ್ವಾಮಿ, ಪುಟ್ಟಸ್ವಾಮಿ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬದಲಾವಣೆ ಅಂತಕ್ಕಂತದ್ದು ಈ ಜಗತ್ತಿನ ಒಂದು ನಿಯಮ. ಸ್ಟಾಗ್ನೇಷನ್ ಟ್ಯಾಗ್ನೇಟ್ ವಾಟರ್ ಕಂಟಾಮಿನೇಟ್ಸ್ ಅಂತ, ನೀರು ಹರಿತಾ ಇರಬೇಕು, ಹಳೆ ನೀರು ಹೋಗ್ತಾ ಇರಬೇಕು, ಹೊಸ ನೀರು ಬರ್ತಾ ಇರಬೇಕು, ಆಗ ಮಾತ್ರ ಅದಕ್ಕೆ ಒಂದು ಬೆಲೆ. ಆದ್ದರಿಂದ ಹೊಸ ಮುಖಗಳನ್ನು ನೋಡತಕ್ಕಂಥ ಒಂದು ಆಕಾಂಕ್ಷೆ ಕೆ ಆರ್ ಕ್ಷೇತ್ರದ ಜನರಲ್ಲಿ ಇದೆ. ರಾಜೀವ್ರವರು ಕಳೆದ ಸುಮಾರು 2.5 ದಶಕಗಳಿಂದ ಸಮಾಜಮುಖಿ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅವರು ಅದು ಸ್ವಚ್ಛ ಭಾರತ ಅಭಿಯಾನ ಆಗಿರಬಹುದು, ಆಸ್ಪತ್ರೆಗಳ ಪುನರುಜ್ಜೀವನ ಆಗಿರ್ಬೋದು, ಕೋವಿಡ್ ಕಾಲದಲ್ಲಿ ಅವರು ನಡೆಸಿದಕ್ಕಂಥ ಕಾರ್ಯಕ್ರಮಗಳು ನಿಜವಾಗಿಯೂ ಪ್ರಶಂಸನೀಯ ಹಾಗೂ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಹೊಸಬರಿಗೆ ಅವಕಾಶ ಕೊಡತಕ್ಕಂಥ ಕೆಲಸವನ್ನು ಬಿಜೆಪಿ ಮೊದಲಿನಿಂದಲೂ ಮಾಡ್ತಾ ಇದೆ. ಈ ಸಲವೂ ಸಹ ಈ ಕೃಷ್ಣರಾಜ ಕ್ಷೇತ್ರದಲ್ಲಿ ಹೊಸ ಮುಖಗಳನ್ನು ನೋಡಬೇಕು ಅಂತ ಜನರು ಕೂಡ ಬಹಳ ಕಾತರದಿಂದ ನಿರೀಕ್ಷಿಸುತ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಈ ಬಿಜೆಪಿ ಹೈಕಮಾಂಡ್, ಮೋದಿಯವರು, ಅಮಿತ್ ಶಾ ಅವರು ಮತ್ತು ಯಡಿಯೂರಪ್ಪನವರು, ನಳಿನ್ ಕುಮಾರ್ ಕಟೀಲ್ರವರು ಹಾಗೂ ಅನೇಕ ಲೀಡರ್ಗಳು, ಅನೇಕ ನಾಯಕರುಗಳು ಈ ರಾಜೀವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟು ಸಮಾಜಮುಖಿ ಚಟುವಟಿಕೆಗಳನ್ನು ತೊಡಗಿಸ್ಕೊಳ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆಯೊಂದಿಗೆ ನಾನು ಕೃಷ್ಣರಾಜ ಕ್ಷೇತ್ರದ ಕೆಲವು ಜನರ ಅಭಿಪ್ರಾಯಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮಸ್ಕಾರ. ಎಚ್ ವಿ ಎಲ್ ಎನ್ ಆಚಾರ್, ರಾಮಾನುಜ ಅಭ್ಯುದಯ ಸಹಕಾರ ಸಂಘದ ಅಧ್ಯಕ್ಷ. ಮೈಸೂರು ನಾಗರಾಜ್ ಅಂತೇಳಿ, ಭಾರತೀಯ ಜನತಾ ಪಾರ್ಟಿ ಹಿರಿಯ ಮುಖಂಡರು, ಅವರು ಮೈಸೂರು ಜಿಲ್ಲಾ ಅಮರ ಶಿಲ್ಪಿ ವೇದಿಕೆ ಅಧ್ಯಕ್ಷ ಇದ್ದೀನಿ. ಏನು ಈ ಹೋಮ ಹವನ ಎಲ್ಲ ಏನು ನಮ್ಮ ಎಚ್ ವಿ ರಾಜೀವ್ ಅವರ ಮುಂದಿನ ಈ ಏನು ಈ ಮುಂದೆ ಬರ್ತಾ ಇದೆ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಅಭ್ಯರ್ಥಿನಾಗಿ ಭಾರತೀಯ ಜನತಾ ಪಾರ್ಟಿ ಟಿಕೆಟ್ ಕೊಟ್ಟು ಅವರಿಗೆ ಉನ್ನತ ಸ್ಥಾನ ಕೊಡಲಿ ಅನ್ನೋ ವಿಚಾರನ ಇಡೀ ಕೆ ಆರ್ ಕ್ಷೇತ್ರ ಏನು ಮಾಡಿಕೊಟ್ಟಿದೆ. ಹಾಗೂ ಈ ಕೆ ಆರ್ ಕ್ಷೇತ್ರದಲ್ಲಿ ಕೆಲವು 30 ವರ್ಷದಿಂದ ಸುಳ್ಳು ಭರವಸೆ, ಏನು ಸುಳ್ಳು ಭರವಸೆ, ಸುಳ್ಳು ಆಶ್ವಾಸನೆ ನೀಡಿ ಕೆ ಆರ್ ಕ್ಷೇತ್ರದಲ್ಲಿ ಬರೀ ಬೋರೆಲ್ ಮುಕ್ತ ಕೆ ಆರ್ ಕ್ಷೇತ್ರ, ಮಧುಮೇಹ ಮುಕ್ತ ಕೆ ಆರ್ ಕ್ಷೇತ್ರ, ಆ ರೀತಿ ಸುಳ್ಳು ಭರವಸೆಗಳನ್ನ ನೀಡಿ ನೀಡಿ ಕೆಲವರನ್ನ ಜನರನ್ನು ಮೋಸ ಮಾಡುವ ಸಂಸ್ಕೃತಿ ಇಲ್ಲಿಗೆ ಕೊನೆಯಾಗಿ ಮುಂದಕ್ಕೆ ನಮ್ಮ ರಾಜೀವ್ ಅಂತ ಜನಮುಖಿ ಸೇವಾ ವ್ಯಕ್ತಿಯನ್ನು ಈ ವ್ಯಕ್ತಿ ಬಂದು ಜನ ಸೇವೆ ಮಾಡಿ ಸತ್ಯದ ಕೆಲಸಗಳನ್ನ ಮಾಡ್ಕೊಂಡು ಕೆ ಆರ್ ಕ್ಷೇತ್ರದ ಅಭಿವೃದ್ಧಿ ಮಾಡಿ ರಾಷ್ಟ್ರನೇ ಮೆಚ್ಚುವಂಥ ಕೆ ಆರ್ ಕ್ಷೇತ್ರ ಅಭಿವೃದ್ಧಿ ಮಾಡ್ತಾರೆ ಅನ್ನೋ ನಂಬಿಕೆ ಕೆ ಆರ್ ಕ್ಷೇತ್ರದ ಜನರ ಎಲ್ಲರ ಒಂದು ವಿಶ್ವಾಸ ಆಗಿದೆ. ಆದ್ದರಿಂದ ಈ ಬಾರಿ ರಾಜೀವಣ್ಣ ಅವರಿಗೆ ಟಿಕೆಟು ಕೊಡಬೇಕು ಹೈಕಮಾಂಡು. ಇಲ್ಲೆಲ್ಲರ ಈ ಒಕ್ಕೆಲ್ಲರ ಒಮ್ಮತ ಈ ಬಾರಿ ರಾಜೀವಣ್ಣ 100ಕ್ಕೆ 100 ಬಾರಿ ಹೇಳ್ತಾರೆ, ಅವ್ರಿಗೆ ನೀವು ದಯಮಾಡಿ ಟಿಕೆಟ್ ಕೊಡಬೇಕು ಅಂತ ನಾವೆಲ್ಲರ ಪರವಾಗಿ ಕೇಳ್ಕೊಳ್ತಾ ಇದ್ದೀವಿ. ನಿಮ್ಮ ಮನದಾಳದ ಗರಿ ಶ್ರೀಗರಿ, ನಿಮ್ಮ ಮನದಾಳದ ಗರಿ ಶ್ರೀಗರಿ, ನಿಮ್ಮ ಭಾವನೆಗಳ ಗರಿ ಶ್ರೀಗರಿ, ನಾಡಿನ ಹೆಮ್ಮೆಯ ಗರಿ.